ಎಲ್ಲೋ ಕೂತು ಸುಬ್ಬ ಕರ್ಕೊಂಡ ಬರ್ಲಿಲ್ವಾ ನಾ ಕರ್ಕೊಂಡ ಬಂದಿದ್ದೀನಿ ಸರ್ ಎಲ್ಲೋ ಕಾಣ್ತಾ ಇಲ್ಲ ರಾಜೇಶ ನಾ ಇಲ್ಲಿ needs your money ha he was so funny yo yo hey yo yo hey yo yo hey no one never no he's funny ha he is so funny yo yo hey yo yo ha he is so funny yo yo hey yo yo hey yo yo hey no one never no he's funny ha wicked ama needs your money ha He is so funny, yo yo, hey yo yo, hey yo yo hey. No one ever, no he's cunning. Ha, he is so funny, yo yo, hey yo yo, ha. He is so funny, yo yo. Hey, Raju sir, simply cut off. Hey, kid dia, channel kid dia. You work now, you jump kid na. ನೀನ್ ಕೆಲಸಗಾರಪ್ಪ ಒಂದಲ್ಲ ಒಂದು ಕೆಲಸದಲ್ಲಿ ಬಿಜಿ ಆಗಿರ್ತೀಯ ನಿನ್ ಫೋನ್ ಮಾಡಿ ತೊಂದ್ರೆ ಕೊಡಕಾಗುತ್ತಾ ಕೆಲಸ ಇದ್ದಾಗ ಕರೆಸ್ಕೋಬೇಕಷ್ಟೇ ಏನಂತೆ ಸುಬ್ಬ ಇದಪ್ಪ ಮಾತು ಅಂದ್ರೆ ಏನು ಬರ ಕೇಳಿದ್ದು ನೋಡು ಇವರ ಹೆಸರು ಚಂದ್ರಕಾಂತ ಅಂತ ಇವರು ಒಂದು ಕೆಲಸ ಆಗಬೇಕು ಅದಕ್ಕೆ ಕರೆಸ್ತೆ ಚಂದ್ರಕಾಂತ ನಾನು ಹೇಳಿದ್ನಲ್ಲ ಕೋತಿ ಸುಬ್ಬ ಇವನೇ ಪರಿಚಯ ಮಾಡಿಸ್ಕೊಡಬೇಕಾಗೇ ಇಲ್ಲ ಹೆಸರು ಸರಿಯಾಗಿ ಇದ್ದಾನೆ ಕೋತಿ ಸುಬ್ಬ ಜೊತೆಗೆ ಅದೇನ ಟ್ಯಾಗ್ ಲೈನ್ ಹೇಳಿದಲ್ಲಪ್ಪ ಬಾಲ ಇಲ್ದಿರೋ ಹನುಮಂತ ಅಂತ ಸರಿಯಾಗಿದಾನೆ ಸರಿಯಾಗಿದಾನೆ ಲೋ ಸುಬ್ಬ ದೊಡ್ಡನ್ನ ಪರಿಚಯ ಮಾಡ್ಕೊಡ್ತಾ ಇದೀನಿ ಒಂದು ನಮಸ್ಕಾರ ಮಾಡೋದಿಕ್ಕೆ ಆಗಲ್ವಲ್ಲ ನಿಮಗೆ ನೋಡಿ ರಾಯಸಣ್ಣ ಮುಂದೆ ನಮಸ್ಕಾರ ಅನ್ನೋದು ಹಿಂದೆ ಮೆಣಸುಕರ ಅನ್ನೋದು ಇದು ನನಗೆ ಬರಲ್ಲ ಅಂತ ನಿಮಗೆ ಚೆನ್ನಾಗಿ ಗೊತ್ತತಾನೆ ನಾನು ಖುಷಿಯಾಗಿದ್ರೆ ನಾಲ್ಕು ಸ್ಟೆಪ್ ಹಾಕ್ಬಿಟ್ಟು ಮಾತಾಡೋದಷ್ಟೇ ಒಬ್ಬರ ಮೇಲೆ ಕೋಪ ಬಂತ ಅವರ ಕೈ ಕಗ್ಗೋಳೆಲ್ಲ ನಾನು ತೆಗೆದು ಪಕ್ಕಕ್ಕೆ ಬತ್ತೆ ಇರೋದಷ್ಟೇ ನಮ್ಮ ಕೆಲಸ ಸುಬ್ಬ ನನ್ನ ವಿಷಯ ಬೇರೆ ಕಣ ಹೊಸಬ್ರ ಹತ್ರ ನಾಗರಿಕತೆಯಿಂದ ನಡ್ಕೋಬೇಕು ಏ ತಿಕ್ಕರೇಸ ನಿನ್ನ ತಲೆಗೆ ಜೇಡಿ ಮಣ್ಣು ತುಂಬಿಕೊಂಡಿದ್ದೀಯ ನಾನು ಆದಿ ಮಾನವ ರಂಸ್ತನೋ ಆಯ್ತಪ್ಪ ಏನ ದೊಡ್ಡ ಮನಸ ಅಂತ ಹೇಳ್ತಿದ್ದೀಯ ದೊಡ್ಡರ ತರನೇ ಪರಿಚಯ ಮಾಡ್ಕೊಡೋಣ ಆಯ್ತು ಚಂದ್ರಣ್ಣ ಹೌ ಡು ಯು ಡು ನೆಕ್ಸ್ಟ್ ಡ್ಯಾನ್ಸ್ ಏ ಏ ಬಿಡು ಬಿಡು ಏ ರಾಜೇಶ ಕರ್ಕೊಳ್ಳೋ ಸರ್ ಬಿಡು ಬಿಡು ಏ ರಾಜೇಶ ಕರ್ಕೊಳ್ಳೋ ಸರ್ ಏ ಲೇ ಸುಮ್ಮ ಏ ಸುಮ್ಮ ಬಾರೆ ಕಡೆ ಏ ನಿಂತ್ಕೋ ರಾಜೇಶ ಯಾವ ಜೂಜಿಂದ ಹಿಡ್ಕೊಂಡ ಬಂದೆ ಅವನು ಒಳ್ಳೆ ಕೆಂಪು ಗೋರಿಲ್ಲ ತರ ಮೈ ಮೇಲೆ ಬಿಡ್ತಾನೆ ನೋಡೋ ಚಂದ್ರ ನನ್ನ ಬಗ್ಗೆ ಗೊತ್ತಿಲ್ಲ ನಿನಗೆ ಕೋತಿ ಅನ್ನೋ ಕೋತಿ ಸುಬ್ಬ ಅನ್ನೋ ಅದು ಬಿಟ್ಟು ಗೋರಿಲ್ಲ ಗಿರಿಲ್ಲ ಅಂದ್ರೆ ನನ್ ಗೆಲ್ಲಲ್ಲ ಉರಿಯುತ್ತೆ ಭಕ್ತರ ಬರ ನನ್ನ ಫಿಲಂ ನೋಡಿದೀಯಾ ಅದರ ಹೊಟ್ಟೆ ಬಗ್ದು ಬಿಡ್ತಾನ ಅಂತ ಬಗ್ಗೆ ರಾಜೇಶ ಇವನು ಜಾಸ್ತಿ ಮಾತಾಡ್ತಾನೆ ಕಳ್ಸವನ್ನ ಕಳ್ಸ ಚಂದ್ರಕ ದುಡುಕ್ ಬಿಡ ಇವನು ಹೀಗೇನೆ ಇವನೇ ಹೇಳ್ಕೊಂಡನಲ್ಲ ಶಿಲಾಯುಗದ ಕಾಲದವನು ಅಂತ ಇವನಿಗೆ ಏಕವಚನ ಬಹುವಚನ ಇವೆಲ್ಲ ಗೊತ್ತಾಗೋದಿಲ್ಲ ಆದ್ರೆ ಒಳ್ಳೆ ಕೆಲಸಗಾರ ಪ್ರಳಯಾಂತಕ ಇವನು ಇವನ ಮುಖ ಇವನ ಡ್ರೆಸ್ ಯಾಕೋ ನಂಬಿಕೆ ಬರ್ತಾ ಇಲ್ಲ ಏನಂದೆ ಏನಂದೆ ಚಂದ್ರ ನೀನು ನನ್ನ ಮೇಲೆ ನಂಬಿಕೆ ಬರ್ತಾ ಇಲ್ಲ ನಿನಗೆ ಬೆಂಗಳೂರಿನಲ್ಲಿ ಮರಿ ಡ್ಯಾನ್ ಇಂದ ಹಿರಿ ಡ್ಯಾನ್ ತನಕ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕಾನ್ಸ್ಟೇಬಲ್ ಇಂದ ಹಿಡಿದು ಕಮಿಷನರ್ ತನಕ ರಾಜಕೀಯದಲ್ಲಿ ಕಾರ್ಪೊರೇಟರ್ ಇಂದ ಹಿಡಿದು ಮಂತ್ರಿಗಳ ತನಕ ಹಾವು ಮಾಡಿರೋ ನನ್ನ ಮೇಲೆ ನಂಬಿಕೆ ಬರ್ತಾ ಇಲ್ಲ ಅಂತ ಹೇಳ್ತೀಯಾ ನೋಡ್ತೀಯ ನನ್ನ ತಾಕತ್ತು ನೋಡ್ತೀಯಾ ತಗ ಫೋನ್ನ ಒತ್ತು ಬಟನ್ನ ಒಬ್ಬೊಬ್ರು ಹೇಳ್ತಾರೆ ನನ್ನ ಬಗ್ಗೆ ಏನು ಅಂತ ಅವಾಗ ಅವಾಗ ಗೊತ್ತಾಗ್ತದೆ ಒತ್ತು ತಗ ಫೋನ್ನ ಅಯ್ಯಯ್ಯೋ ಅಯ್ಯಯ್ಯೋ ನನ್ನ ಮೊಬೈಲ್ ಕಾಣಿಸಲಿಲ್ಲ ಅಂತ ಬಡ್ಕೋ ಒಂದು ಮೊಬೈಲ್ ನೆಟ್ ಇಟ್ಕೊಳಕ್ ಬರಕಿಲ್ಲ ಇವರೆಲ್ಲ ಡೀಲ್ ಮಾಸ್ಗಳು ಓಲೆ ಒಂದ್ ರೂಪಾಯಿ ಇದ್ರೆ ಕೊಡ ನೋಡ್ತೀನಿ ನಿನ್ನ ಎತ್ತಿಗೆ ಏಯ್
ಸಾಯನ್ ಬೂತ್ ಅಲ್ಲಿ ಫೋನ್ ಮಾಡಿ ನನ್ನ ತಾಕತ್ ಏನಂತ ತೋರಿಸ್ತೀನಿ. ಒಂದ್ ರೂಪಾಯಿನಾದ್ರೂ ಮಡಗಿದೆಯಾ ನಿನ್ನ ಯೋಗ್ಯತೆಗೆ? ಅಯ್ಯಯ್ಯೋ ಅಯ್ಯಯ್ಯೋ, ನನ್ನ ಪರ್ಸ್ ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ಲ ಅಂತ ಕಿರ್ಚ್ಕೋ ಕಿರ್ಚ್ಕೋ. ನೀನ್ ಸರಿಯಾಗಿ ನನ್ನ ತಿಪ್ಕೊಳಕ್ ಬಿಡ್ನಿಲ್ಲ, ಆದ್ರೂ ಮೊಬೈಲ್ ಸ್ಪರ್ಶನ ಅಭ್ಯಾಸ ಮಾಡ್ಬಿಟ್ಟೆ. ಈಗ್ಲಾದ್ರೂ ನನ್ ಕೈ ಚಳಕ ಏನಂತ ಗೊತ್ತಾಯ್ತಾ? ಒಂದ್ ನಿಮಿಷ ನನ್ನ ತೆಪ್ಪಳಕ್ ಸರಿಯಾಗಿ ಬಿಟ್ಟಿದ್ರೆ ನಿನ್ ಕಿಡ್ನಿ ತೆಗ್ದು ರಾಜೇಶ್ಗೆ, ರಾಜೇಶ್ಗೆ ಕಿಡ್ನಿ ತೆಗ್ದು ನಿನ್ಗೆ ಎಕ್ಸ್ಚೇಂಜ್ ಮಾಡ್ಬಿಟ್ಟಿರ್ತಿದ್ದೆ. ಒಪ್ಕೊಳ್ತೀನಿ ಕಣಯ್ಯ, ನೀನ್ ಕೆಲ್ಸಗಾರ. ನೀನ್ ಹಂಗಾರೆ ನನ್ನಿಂದ ಏನಾಗ್ಬೇಕು ಅಂತ ಬಿರ್ನ ಹೇಳು ಚಂದ್ರ. ಹೇಳ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸಣ್ಣ ರಿಕ್ವೆಸ್ಟ್. ಏನ್ ಚಂದ್ರ? ನೀನ್ ಮಾತು ಮಾತಿಗೆ ಚಂದ್ರ ಚಂದ್ರ ಅಂತ ನನ್ನ ಏಕವಚನದಲ್ಲಿ ಕರಿಬೇಡ. ನಂದೇ ಆದ ಒಂದು ಅಭಿಮಾನಿ ಬಳಗ ಇದೆ, ಅವ್ರು ಬೇಜಾರು ಮಾಡ್ಕೋತಾರೆ. ಆಯ್ತಪ್ಪ ತಗೊಳ್ಳಿ ಸರ್. ಈಗ ಸಮಾಧಾನ ಆಯ್ತಾ? ಈಗ ಸಮಾಧಾನ ಆಯ್ತು. ನನ್ನಿಂದ ಏನಾಗ್ಬೇಕು ನಿನ್ನ ಕೆಲಸ? ನಾನು ಒಂದು ಮನೇಲಿ ಊಟಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಹಾಡ್ ಹಗಲೇ ಲೂಟಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಈಗಿಂದ ಈಗಲೇ ಲೂಟಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ನಾನು ಲೂಟಿ ಮಾಡೋ ಟೈಮಲ್ಲಿ ಆ ಮನೇಲಿರೋ 7 ಜನರಲ್ಲಿ ಒಬ್ರು ಅಲ್ಲಿ ಇರಬಾರ್ದು. ಅಟ್ಲೀಸ್ಟ್ ಒಂದು 2 ಗಂಟೆ ಆ ಮನೆಗೆ ಯಾರು ಬರಬಾರ್ದು. ಹಾಗೆ ಮಾಡೋಕ್ಕಾಗತ್ತಾ ನಿನ್ನ ಕೈಲಿ? ಮತ್ತೆ ನೋಡ ಆಗುತ್ತಾ ಅಂತ ಕೇಳ್ತೀಯ? ಈ ಕೋತಿ ಸುಬ್ಬನ ಕೈಲಿ ಆಗದೆ ಕೆಲಸನೇ ಇಲ್ಲ ಗೊತ್ತಾ? ಹಾಗಿದ್ರೆ ಬೇಗ ಶುರು ಮಾಡ್ಕೋ ಕೆಲಸ. ಸರ್ ಕೆಲಸ ಸ್ಟಾರ್ಟ್ ಮಾಡವ, ಅದಕ್ಕೂ ಮುಂಚೆ ಆ ಫ್ಯಾಮಿಲಿ ಸ್ಟೋರಿ ಹೇಳ್ಬಿಡಿ. ಅಂದ್ರೆ 7 ಪಾತ್ರಗಳಿವೆ ಅಂತ ಹೇಳಿದ್ರಿ, ಅಲ್ಲಿ ಒಂದ್ ಕತೆ ಓಡ್ತಿರ್ಬೇಕಲ್ವಾ? ಆ ಕತೆ ಹೇಳಿ, ನನ್ ಕೆಲಸ ಮಾಡೋದಕ್ಕೆ ಸುಲಭ ಆಗತ್ತೆ ಅಂತ ಕೇಳಿದೆ. ಅದಕ್ಕ ಸರಿ ಆಗದ ಕೇಳ್ಕೋ. ಮನೆ ಬೀರು ಒಳಗಡೆ 25 ಲಕ್ಷ ರೂಪಾಯಿ ಇದೆ, ಅದನ್ನ ನೀನ್ ಅಲ್ಲಿಂದ ತಗೊಂಡ್ಬರ್ಬೇಕು. ಓಕೆನಾ? ನಿನ್ ಕೆಲಸ ಆಯ್ತು ಅಂತ ತಿಳ್ಕ. ಏನಪ್ಪ ನಿನ್ ಹೆಸರು? ಅದಿ ಒಂದ್ ಆಟ ಕರಿ, ನಾನು ಎಳ್ನೀರ್ ಅಂಗಡಿ ತಗೋಬೇಕು. ಆಟೋ ಬತ್ತೀನಿ ರಾಯ್ ಸಣ್ಣ. ಆಯ್ತಪ್ಪ. ಮೂರ್ತಿ ಅವರೇ ಹೇಳಿ. ಅಂತೂ ನೀವು ಹೇಳ್ದಾಗೆ ನಮ್ಮನೆ ಫಂಕ್ಷನ್ಗೆ ತಪ್ಪಿಸ್ಕೊಂಡೇ ಬಿಟ್ರಿ. ವಾ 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 ಮೂರ್ತಿ ಅವರೇ, ಎಂಥ ಸಿಹಿ ಸುದ್ದಿ ಹೇಳಿದ್ರಿ. ನಾವು ಈಗಲೇ ಹೊರಟು ಬಂದ್ಬಿಡ್ತೀವಿ ಅಷ್ಟೇ. ವಾಟ್, ಏನು ಹೇಳ್ತಾ ಇದ್ದೀರಿ ನೀವು? ಏನು ತಮಾಷೆ ಮಾಡ್ತಾ ಇದ್ದೀರಾ ನೀವು? ಅಲ್ಲ ಮೂರ್ತಿ ಅವರೇ, ಇದ್ದಕ್ಕಿದ್ದಾಗೆ ಹೀಗೆ ಹೇಳಿದ್ರೆ ಹೇಗೆ? ಸರ್ಪ್ರೈಸ್ ಅಂತ ಇದನ್ನು ಹೇಳೋದು ನೀವು? ಅಯ್ಯೋ ನಿಮ್ಮ ಕಡೆಯಿಂದ ಓಕೆ ಸ್ವಾಮಿ, ಆದರೆ ನಮ್ಮನೇಲಿ ಯಾರಂದ್ರೆ ಯಾರೂ ಇಲ್ವಲ್ಲ. ಹಾಂ ಇದ್ದಾಳೆ, ಹಾಂ ಅವಳು ಇದ್ದಾಳೆ. ಆಯ್ತಪ್ಪ ಬರ್ತೀನಿ ಬರ್ತೀನಿ ಅನ್ನಲ್ಲ. ಏನ್ರಿ ಯಾರ ಫೋನಲ್ಲಿ ಏನಂತೆ? ರಾಜಶೇಖರ ಮೂರ್ತಿಯವ್ರ ಮಗ ಧೀರಜ್ ಬೆಂಗಳೂರಿಗೆ ಬಂದಿದ್ದಾನಂತೆ. ಇದೇನಿದು ದಿಢೀರಂತ ಸರ್ಪ್ರೈಸ್ ಆಗಿ ಹೇಳ್ತಾ ಇದಾರ? ಅವರಿಗೆ ಸರ್ಪ್ರೈಸ್ ಕೊಡೋದು ಅಂದ್ರೆ ಏನೋ ಒಂಥರ ಥ್ರಿಲ್. ಅವ್ರ ಸರ್ಪ್ರೈಸ್ ಅಲ್ಲಿಗೆ ಮುಗಿಲಿಲ್ಲ ಶಶಿ, ತಕ್ಷಣ ಕಾವ್ಯನ ಕರ್ಕೊಂಡು ನಮ್ಮ ಮನೆಗೆ ಬಂದ್ಬಿಡಿ, ಈಗಲೇ ನಿಶ್ಚಿತಾರ್ಥ ಇಟ್ಕೊಂಡ್ಬಿಡೋಣ ಅಂತಿದ್ದಾರೆ. ಏನ್ ತಮಾಷೆ ಮಾಡ್ತಾ ಇದಾರ ಅವರು? ನಾನು ಹೀಗೆ ಕೇಳಿದ್ನಲ್ಲ ಶಶಿ, ಅವರು ನಮ್ಮನೆ ಸಿಲ್ವರ್ ಜೂಬ್ಲಿ ಫಂಕ್ಷನ್ ತಪ್ಪಿಸ್ಕೊಂಡಿದ್ದೆ, ಮುಂಬೈಗೆ ಹೋಗಿ ಲಂಡನಿಂದ ಬರ್ತಾ ಇರೋ ಅವ್ರ ಮಗನ್ನ ಕರ್ಕೊಂಡು ಅಲ್ಲಿರೋ ಅವ್ರ ಅಕ್ಕಂಗಿರಿಗೆಲ್ಲ ನಿಶ್ಚಿತಾರ್ಥ ಕರೆಯೋದಕ್ಕೆ. ನಮ್ಗೆ ಹೇಳಲಿಲ್ಲ ಅಷ್ಟೇ. ಅಂದ್ರೆ ಅವ್ರ ನಿಶ್ಚಿತಾರ್ಥಕ್ಕೆ ಎಲ್ಲ ಪ್ರಿಪರೇಷನ್ ಮಾಡ್ಕೊಂಡ್ಬಿಟ್ಟಿದಾರ? ಹೌದು ಶಶಿ. ಆದ್ರೆ ನಾವೇನು ಪ್ರಿಪೇರ್ ಆಗಿಲ್ವಲ್ಲ, ಹೇಗಿದ್ರೆ ಹಾಗೆ ಬನ್ನಿ ಅಂತಿದ್ದಾರೆ. ಅದ್ ಹೇಗ್ರಿ ಆಗುತ್ತೆ? ಮಕ್ಕಳು ನಿಶ್ಚಿತಾರ್ಥ ಆದ್ಮೇಲೆ ನೆಂಟರನ್ನೆಲ್ಲ ಕರೀಲೇಬೇಕಲ್ವಾ? ಸದ್ಯಕ್ಕೆ ನಿಶ್ಚಿತಾರ್ಥನ ಮನೆಯವ್ರ ಮಟ್ಟಿಗೆ ಮಾಡ್ಕೊಳ್ಳೋಣ, ಮದುವೆ ಬೇಕಾದ್ರೆ ಟೈಮ್ ತಗೊಂಡು ನೆಂಟರನ್ನೆಲ್ಲ ಕರೆಯೋಣ ಅಂತಿದ್ದಾರೆ. ಮನೆಯವ್ರ ಮಟ್ಟಿಗೆ ಅಂದ್ರು ಅಂಜಲಿ ಶ್ರಾವ್ಯ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಭುವನ್ ಅದೇನೋ ಕೆಲಸ ಇದೆ, ಬರೋದ್ ಲೇಟ್ ಆಗುತ್ತೆ ಅಂತ ಹೇಳಿದಾನೆ. ಅವ್ರನ್ನೆಲ್ಲ ಫೋನ್ ಮಾಡಿ ಕರೆಸು ಶಶಿ.
ಸದ್ಯ ಕಾವ್ಯ ಮನೆಯಲ್ಲಿ ಇದ್ದಾಳಲ್ಲ ಅಷ್ಟು ಸಾಕು ಕಾವ್ಯನ ಕರ್ಕೊಂಡು ಬೇಗ ಹೊರಟು ಬನ್ನಿ ಅಂತಿದ್ದಾರೆ ಅವರು ನನಗೆ ಯಾಕೋ ತುಂಬಾ ಅತಿ ಆಯ್ತು ಅಂತ ಅನ್ಸ್ತಾ ಇದೆ ಹೌದು ಶಶಿ ಅದೃಷ್ಟ ಬರುವಾಗ ಹೀಗೆ ಅತಿಯಾಗಿ ಒದ್ದಕೊಂಡೆ ಬರೋದು ಎಣ್ಣೆ ಬಂದಾಗ ಕಣ್ಣು ಮುಚ್ಚಿಕೊಬಾರದಲ್ಲ ಆಗಲ್ಲ ರೀ ಈಗ ಏನು ತರತುರಿ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋದು ಬೇಡ ಅಂತಿದ್ದೀಯಾ ಸರಿ ಬರಲ್ಲ ಅಂತ ಫೋನ್ ಮಾಡಿ ಹೇಳಬಿಡ್ಲ ಅಯ್ಯೋ ನಾನು ಹಾಗ ಹೇಳಿಲ್ಲ ರೀ ಸರಿ ದೇವರ ಇಚ್ಛೆ ಹೇಗಿದೆಯೋ ಹಾಗಾಗಲಿ ಸರಿ ಹಾಗಾದ್ರೆ ಹೊರಡೋಣ ಮಾ ಹೊರಡಣ ಏನ್ರಿ ನೀವು ಉಟ್ಬಟ್ಟೆಲಿ ಹೀಗೆ ಹೊರಡಣ ಅಂತ ಹೇಳ್ತಾ ಇದ್ದೀರಾ ನಾವು ಬೇಕಾದ್ರೆ ಉಟ್ಬಟ್ಟೆಲಿ ಹೊರಡಬಹುದು ಆದ್ರೆ ನಿಶ್ಚಿತಾರ್ಥದ ಹುಡುಗಿ ರೆಡಿ ಆಗಬೇಕಲ್ಲ ರೆಡಿ ಆಗೋದಕ್ಕೆ ಟೈಮ್ ಬೇಕು ಹೌದು ಹೌದು ಈ ರಾಜಶೇಖರ್ ಮೂರ್ತಿ ಕೊಟ್ಟ ಟೆನ್ಷನ್ ಗೆ ನನಗೆ ಕೈ ಕಾಲೆ ಓಡತಾ ಇಲ್ಲ ನೀ ಮೊದಲು ಕೂಲ್ ಆಗಿ ಪುವನ ಶ್ರಾವ್ಯ ಅಂಜಲಿಗೆ ಫೋನ್ ಮಾಡಿ ಅವರು ಎಲ್ಲಿದ್ರು ತಕ್ಷಣ ಬರೋದಕ್ಕೆ ಹೇಳಿ ಹಾ ಹೌದು ಹೌದು ಇಲ್ಲಿಗೆ ಬರೋದು ಲೇಟ್ ಆಗುತ್ತೆ ಅನ್ನೋದಾದ್ರೆ ಅಟ್ ಲೀಸ್ಟ್ ಮೂರ್ತಿ ಅವರ ಮನೆಗಾದ್ರೂ ಬರಬಹುದಲ್ಲ ಹೇಗೋ ಆಗುತ್ತೆ ನೀವು ಮೊದಲು ಫೋನ್ ಮಾಡ್ರಿ ಮಾಡ್ತೀನಿ ಮಾಡ್ತೀನಿ ಮೊದಲು ಶ್ರಾವ್ಯಗೆ ಮಾಡ್ಬಿಡ್ತೀನಿ ಫೋನ್ ಇಲ್ಲೇ ರಿಂಗ್ ಆಗ್ತಾ ಇದೆ ಈಗ ನೆನಪಾಯ್ತು ನನಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ ಸುಮ್ಮನೆ ಮೊಬೈಲ್ ಇಟ್ಕೊಂಡು ಫೇಸ್ಬುಕ್ ಚಾಟಿಂಗ್ ಅಂತ ನಿಂತ್ಕೊಂಡು ಬಿಡಬೇಡಿ ದೇವರ ಹತ್ರ ಭಕ್ತಿಯಿಂದ ಬೇಡ್ಕೊಂಡು ಮನೆಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳಿ ಅಂತ ಮೊಬೈಲ್ನ ಇಲ್ಲೇ ಬಿಟ್ಟು ಹೋಗೋದಕ್ಕೆ ನಾನೇ ಅವ್ರಿಗೆ ಹೇಳಿದೆ ಶ್ರಾವ್ಯನ್ ಮೊಬೈಲ್ ಅಷ್ಟೇ ಅಲ್ಲ ಅಂಜಲಿ ಮೊಬೈಲ್ನೂ ಇಲ್ಲೇ ಬಿಟ್ಟು ಹೋಗಿದ್ದಾಳೆ ಅದು ಇಲ್ಲೇ ಇದೆ ಎಂತ ಕೆಲಸ ಮಾಡಿದೆ ಶಶಿ ನೋಡಿ ಅರ್ಜೆಂಟ್ ಆಗಿ ಅವನು ಕರಿಬೇಕು ಆಗ್ತಾ ಇಲ್ಲ ಅರೆ ನನಗೇನ್ರಿ ಗೊತ್ತು ನಿಮ್ಮ ಸ್ನೇಹಿತರು ಹೀಗೆ ದಿಢೀರಂತ ನಮ್ಮನ್ನು ಕರೀತಾರೆ ಅಂತ ಸರಿ ಬಿಡಿ ದೇವಸ್ಥಾನ ಏನು ದೂರ ಇಲ್ಲ ಇನ್ನೇನು ಬಂದ್ಬಿಡ್ತಾರೆ ಸರಿ ಅವ್ರು ಬರಲಿ ಮೊದಲು ನೀನು ಹೋಗಿ ಕಾವ್ಯಂಗೆ ರೆಡಿ ಆಗು ಅಂತ ಹೇಳು ಅಲ್ಲೇ ಇರೋದು ಪ್ರಾಬ್ಲಮ್ ಏನ್ ಶಶಿ ಏನ್ ಪ್ರಾಬ್ಲಮ್ ಅಲ್ಲ ರೀ ದಿಢೀರಂತ ನಿಶ್ಚಿತಾರ್ಥ ಅಂದ್ರೆ ಆ ಶಾಪ್ನ ಆ ಹುಡುಗಿ ಹೇಗೆ ತಡ್ಕೊಳ್ತಾಳೋ ಏನೋ ಹೇಗೆ ರಿಯಾಕ್ಟ್ ಮಾಡ್ತಾಳೋ ಯಾವುದಕ್ಕೂ ನೀವು ನನ್ನ ಜೊತೆಲಿ ಬನ್ನಿ ಇಬ್ರು ಹೋಗಿ ಒಟ್ಟಿಗೆ ಹೇಳೋಣ ಸರಿ ನಡಿ ಬರಬಾರ್ದು ಅಂತ ನಾನು ಎಲ್ಲಿ ಹೇಳ್ದೆ ಮಮ್ಮಿ ಏನ್ ಬಂದಿದ್ದು ಅಂತ ಕೇಳ್ದೆ ಇಬ್ರು ಒಟ್ಟಿಗೆ ಬಂದಿದ್ದೀರಾ ಅಂದ್ರೆ ಏನಾದ್ರೂ ಕಾರಣ ಇರ್ಬೇಕಲ್ವಾ ನಿಜ ಕಾವ್ಯ ಕಾರಣ ಇದೆ ಏನ್ ಕಾರಣ ಡ್ಯಾಡಿ ಅದು ಶಶಿ ನೀನೇ ಹೇಳು ಯಾಕೆ ನೀವು ಹೇಳಿದ್ರೆ ಬೇಡ ಅಂತ ಆಗಲ್ಲ ಇಂಥ ವಿಷಯನ ನಾನು ಹೇಳೋದಕ್ಕಿಂತ ನೀನು ತಾಯಿ ನೀನು ಹೇಳಿದ್ರೆ ಚಂದ ಅಲ್ವಾ ತಾಯಿನೇ ಹೇಳಬೇಕು ಅಂತ ಏನೂ ಇಲ್ಲ ತಂದೆನೂ ಹೇಳ್ಬೋದು ಸುಮ್ಮನೆ ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡಬೇಡಿ ನೀವೇ ಹೇಳಿ ನಾನೇನು ತಪ್ಪಿಸ್ಕೋತಾ ಇಲ್ಲ ನೀನು ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತು ಅದಕ್ಕೆ ಹೇಳಿದೆ ನೀನು ಹೇಳಿದ್ರು ಚೆನ್ನಾಗೇ ಇರುತ್ತೆ ಪರವಾಗಿಲ್ಲ ನೀನೇ ಹೇಳು ನೀನೇ ಹೇಳಿ ಶಶಿ ಹೇಳ್ರಿ ಓ ಗಾಡ್ ಮಮ್ಮಿ ಡ್ಯಾಡಿ ಪ್ಲೀಸ್ ಅದೇನ್ ವಿಷಯ ಅಂತ ಯಾರಾದ್ರೂ ಒಬ್ರು ಹೇಳಿ ಅಥವಾ ಯಾರು ಹೇಳ್ಬೇಕು ಅಂತ ಡಿಸೈಡ್ ಮಾಡ್ಕೊಂಬಂತ ಹೇಳಿ ಸರಿ ಅಮ್ಮ ನಾನೇ ಹೇಳ್ತೀನಿ ಹೇಳಿ ಡ್ಯಾಡಿ ಅದು ನಿನಗೆ ನೋಡಿದೀವಲ್ಲ ಗಂಡು ಧೀರಜ್ ಅವನು ಲಂಡನ್ ಇಂದ ಬಂದಿದ್ದಾನೆ ನನ್ನ ಫ್ರೆಂಡು ಫೋನ್ ಮಾಡಿದ್ದ ಹುಡುಗ ನಿನ್ನ ನೋಡ್ಬೇಕಲ್ವಾ ಅದಕ್ಕೆ ತಕ್ಷಣ ಮಗಳನ್ನು ಕರ್ಕೊಂಡು ಬಾ ಅಂತ ಹೇಳ್ದ ಈಗ್ಲೇನಾ ಹೌದಮ್ಮ ಆದ್ರೆ ನಿನ್ನನ್ನ ಆ ಹುಡುಗನಿಗೆ ತೋರಿಸೋದಕ್ಕೋಸ್ಕರ ನಿನ್ನನ್ನು ಕರೀತಾ ಇಲ್ಲ ಆ ಹುಡುಗ ಧೀರಜ್ ಜೊತೆ
ನಿನ್ನ ಎಂಗೇಜ್ಮೆಂಟ್ ಮಾಡೋದಕ್ಕೋಸ್ಕರ ಕರೀತಾ ಇದೆ. ನಿನಗೂ ಧೀರಜ್ಗೂ ಇವತ್ತೇ ಈಗಲೇ ಎಂಗೇಜ್ಮೆಂಟ್. ಏನ್ ಡ್ಯಾಡಿ ಇದು ಸಡನ್ ಆಗಿ ಬಂದು ಈಗಲೇ ಎಂಗೇಜ್ಮೆಂಟ್ ಅಂದ್ರೆ? ಹಾಗಂತ ನಾನು ಹೇಳ್ತಾ ಇಲ್ಲ ಕಾವ್ಯ, ನನ್ನ ಫ್ರೆಂಡ್ ಹೇಳ್ತಾ ಇದ್ದಾನೆ. ಹುಡುಗ ರಜೆ ಮೇಲೆ ಬಂದಿರ್ತಾನೆ, ಮದುವೆಗೆ ಟೈಮ್ ಕಡಿಮೆ ಇರುತ್ತೆ, ಅದಕ್ಕೆ ಆಗೋ ಕೆಲಸಗಳು ಬೇಗ ಆಗಲಿ ಅನ್ನೋದು ಅವರ ಅಭಿಲಾಷೆ ಇರಬೇಕು. ನನಗೂ ನಂದಾದ ಅಭಿಲಾಷೆಗಳು ಇರುತ್ತಲ್ವಾ ಡ್ಯಾಡಿ? ಅಂದ್ರೆ ಅಂದ್ರೆ ನನ್ನ ಎಂಗೇಜ್ಮೆಂಟು ಇಂತ ಹೋಟೆಲ್ ನಲ್ಲಿ ಆಗಬೇಕು, ಇಂತ ಡ್ರೆಸ್ ಅಲ್ಲಿ ಆಗಬೇಕು, ಇಂತ ಫ್ರೆಂಡ್ಸ್ ಗಳ ಮುಂದೆನೇ ಆಗಬೇಕು ಅಂತ ಆಸೆಗಳು ಇರಲ್ವಾ ಡ್ಯಾಡಿ? ಜಾ, ನೀನು ಹೇಳ್ತಾ ಇರೋದು ನಿಜ ಕಾವ್ಯ, ಆದ್ರೆ ಮೂರ್ತಿಯವರು ಟೈಮ್ ಕೊಡ್ತಾ ಇಲ್ವೇ? ಅವ್ರು ಯಾರು ಡ್ಯಾಡಿ ನಮಗೆ ಟೈಮ್ ಕೊಡೋದಕ್ಕೆ? ನಾವು ಟೈಮ್ ತಗೋಬೇಕು. ಅಂದ್ರೆ ನಮಗೆ ಸ್ವಲ್ಪ ಟೈಮ್ ಬೇಕು ಅಂತ ನಾವು ಕೇಳಿ ತಗೋಬೇಕು. ಅವರು ಗಂಡ ಹೆತ್ತವರಲ್ವ ಕಾವ್ಯ, ಅವ್ರ ಮಾತಿಗೆ ನಾವು ಇಲ್ಲ ಅನ್ನೋಕಾಗಲ್ವೇ? ಗಂಡಿನ ಕಡೆಯವರು ಅಂದ ಮಾತ್ರಕ್ಕೆ ನಾವೇನ ಅವ್ರ ಗುಲಾಮ್ರಾ? ಅವ್ರು ಹೇಳ್ದಾಗ ಕೇಳ್ಬೇಕಾ ನಾವು? ಅವ್ರು ಬೇರೇನು ಹೇಳ್ತಾಳಮ್ಮ, ಎಂಗೇಜ್ಮೆಂಟ್ನ ಸ್ವಲ್ಪ ಬೇಗ ಇಟ್ಕೊಳ್ಳಿ ಅಂತ ಹೇಳ್ತಾ ಇದಾರೆ ಅಷ್ಟೇ. ಸ್ವಲ್ಪ ಬೇಗ ಅಲ್ಲ ಮಮ್ಮಿ, ಉಸಿರಾಡೋದಕ್ಕೂ ಟೈಮ್ ಕೊಡ್ದಾರೆ ಅಷ್ಟೇ ಅರ್ಜೆಂಟ್ ಆಗಿ. ನೋಡು ಅವ್ರು ಎಂಥ ಪರಿಸ್ಥಿತಿಲ್ಲ ಇದ್ದಾರೋ ಯಾರಿಗೆ ಗೊತ್ತು, ಯಾವತ್ತಿದ್ರೂ ಎಂಗೇಜ್ಮೆಂಟ್ ಆಗ್ಲೇಬೇಕಲ್ವಾ? ಇವತ್ತೇ ಆಗ್ಲಿ ಬಿಡು. ಎಂಗೇಜ್ಮೆಂಟ್ ಅನ್ನ ನೀನ್ ಅಂದ್ಕೊಂಡ ಹಾಗೆ ಮಾಡ್ಕೊಳಕ್ ಆಗ್ತಾ ಇಲ್ಲ ನಿಜ, ಆದ್ರೆ ಮದುವೆ ಮಾತ್ರ ನೀನ್ ಹೇಗೆ ಹೇಳ್ತೀಯೋ ಹಾಗೆ ಏರ್ಪಾಡ್ ಮಾಡ್ತೀನಿ. ಈಗ ಎಂಗೇಜ್ಮೆಂಟ್ ರೆಡಿ ಆಗು. ನೀನು ನಿಮ್ ಮಾತುಗಳನ್ನ ಜೀರ್ಣಿಸ್ಕೊಳಕ್ಕೆ ಆಗ್ತಿಲ್ಲ ಡ್ಯಾಡಿ. ಎಂಗೇಜ್ಮೆಂಟ್ ನೀವ್ ತಮಾಷೆ ಮಾಡ್ತಿಲ್ಲ ತಾನೆ? ಇಲ್ಲ ಕಾವ್ಯ, ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಗಂಡಿನ ಮನೆಯಲ್ಲಿ ಕಾಯ್ತಾ ಇದ್ದಾರೆ. ಏನ್ ಗಂಡಿನ ಮನೆಯವ್ರು ಕಾಯ್ತಾ ಇದಾರೆ ಡ್ಯಾಡಿ? ಸಂಪ್ರದಾಯದ ಪ್ರಕಾರ ಎಂಗೇಜ್ಮೆಂಟ್ ನಡಿಬೇಕಾಗಿರೋದು ಹೆಣ್ಣಿನ ಮನೇಲಿ ತಾನೆ. ಹೌದು, ನಾನೇನು ಇಲ್ಲ ಅಂತ ಹೇಳ್ತಾ ಇಲ್ಲ, ಆದ್ರೆ ಇಲ್ಲಿ ಮೂರ್ತಿ ಅವರು ಸ್ನೇಹಿತರು, ಕಡ್ಡಿ ತುಂಡು ಮಾಡಿದಾಗ ಇದನ್ನೆಲ್ಲ ಹೇಳೋಕ್ಕಾಗಲ್ಲ. ರೆಡಿ ಆಗಮ್ಮ, ಹೊರಡೋಣ. ಇಲ್ಲ ಮಮ್ಮಿ, ದಿಢೀರಂತ ಎಂಗೇಜ್ಮೆಂಟ್ನ ಒಂದರ ಒಂದಿನ ಮಾಡ್ಕೊಳ್ಳೇಬೇಕು, ಅದು ಇವತ್ತೇ ಅಂತ ಅನ್ಕೋ. ಇಲ್ಲ ಮಮ್ಮಿ, ಅಂಜಲಿ ಅದಕ್ಕೆ ಅಂಜಲಿ ಅತ್ಗೆ ಇಲ್ಲ, ಶ್ರಾವಿ ಅತ್ಗೆ ಇಲ್ಲ, ಅಣ್ಣ ಇಲ್ಲ, ಇವ್ರೆಲ್ಲರನ್ನೂ ಬಿಟ್ಟು ಹೇಗ್ ಮಮ್ಮಿ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋದು? ಎಲ್ರು ಬರ್ತಾರೆ, ಎಂಗೇಜ್ಮೆಂಟ್ ಟೈಮ್ ಸರಿಯಾಗಿ ಎಲ್ರೂ ಅವ್ರ ಮನೆ ಹತ್ರ ಬರೋ ವ್ಯವಸ್ಥೆ ನಾನು ಮಾಡ್ತೀನಿ. ಆಯ್ತಾ? ಆಯ್ತಲ್ಲ, ಇನ್ನೇನ್ ಟೆನ್ಷನ್, ಹೋಗ್ ರೆಡಿ ಆಗ. ಕಾವ್ಯ, ನಾನು ನನ್ನ ಸ್ನೇಹಿತರಿಗೆ ನನ್ನ ಮಗಳನ್ನ ಕರ್ಕೊಂಡು ಬರ್ತೀನಿ ಅಂತ ಮಾತು ಕೊಟ್ಬಿಟ್ಟಿದ್ದೀನಿ. ನಾನು ಹೇಳಿದಾಗ ನನ್ನ ಮಗಳು ಕೇಳ್ತಾಳೆ ಅನ್ನೋ ನಂಬಿಕೆಯಲ್ಲಿ ಮಾತು ಕೊಟ್ಬಿಟ್ಟಿದ್ದೀನಿ. ಕಾವ್ಯ, ಏನಿನ್ ಹಠ? ಅಪ್ಪ ಅಮ್ಮ ಇಬ್ರು ಬಂದು ನಿನ್ನ ಕೇಳ್ಕೊಳ್ತಾ ಇದ್ವಿ, ನಾವೇನೋ ಅಪರಾಧ ಮಾಡಿರೋ ತರ ಮುಖ ಸೆಂಟರ್ಸ್ಕೊಳ್ತಾ ಇದೆಯಲ್ಲ. ಈ ಅರ್ಜೆಂಟ್ ಎಂಗೇಜ್ಮೆಂಟ್ನ ನಾವು ರೆಡಿ ಮಾಡ್ದ, ಗಂಡಿನ ತಂದೆ ಹೇಳಿದ್ದಾರೆ, ಅದಕ್ಕೆ ಇಲ್ಲ ಅಂತ ಹೇಳಕ್ಕಾಗದೆ ಇವರು ದಾಕ್ಷಿಣ್ಯದಲ್ಲಿ ಒಪ್ಕೊಂಡಿದ್ದಾರೆ. ನೋಡು, ನಿನಗೆ ನಿಮ್ಮ ತಂದೆ ಬಗ್ಗೆ ಮರ್ಯಾದೆ ಇದ್ರೆ, ಅವ್ರ ಮರ್ಯಾದೆ ಹರಾಜಾಗಬಾರ್ದು ಅಂತ ಇದ್ರೆ ಹೋಗಿ ಎಂಗೇಜ್ಮೆಂಟಿಗೆ ರೆಡಿ ಆಗು. ಅವ್ರ ಮರ್ಯಾದೆ ಹರಾಜಾಗಬಾರ್ದು ಅಂತ ಇದ್ರೆ ಹೋಗಿ ಎಂಗೇಜ್ಮೆಂಟಿಗೆ ರೆಡಿ ಆಗು. ಯಾಕೆ ಕಾವ್ಯ ಏನು ಮಾತಾಡ್ತಾ ಇಲ್ಲ? ನಾನು ಹೇಳಿದ್ ಕೇಳಿಸ್ಲಿಲ್ವಾ? ನನ್ನ ಪ್ರಶ್ನೆಗೆ ಉತ್ತರ ಕೊಡು. ನಿನಗೆ ಈ ಅರ್ಜೆಂಟ್ ಎಂಗೇಜ್ಮೆಂಟ್ ಇಷ್ಟ ಆಗ್ತಾ ಇಲ್ವೋ ಅಥವಾ ಹುಡುಗನೇ ಇಷ್ಟ ಆಗ್ತಾ ಇಲ್ವೋ? ಮಾತಾಡೋ ಕಾವ್ಯ ಹೇಳೋ, ನಿಂಗೆ ಧೀರಜ್ನ ಮದುವೆ ಆಗೋದಕ್ಕೆ ಇಷ್ಟ ಇಲ್ವಾ? ಮಮ್ಮಿ, ನನಗೆ ಈ ಅರ್ಜೆಂಟ್ ಎಂಗೇಜ್ಮೆಂಟ್ ಬಗ್ಗೆ ಮಾತ್ರ ತಕರಾರಿರೋದು, ಧೀರಜ್ ಬಗ್ಗೆ ಅಲ್ಲ. ನಾನು ಈ ಮದುವೆಗಾಗಲೇ ಒಪ್ಪಿದ್ದಾಗಿದೆ. ಸರಿ, ನನಗೊಂದು 10 ನಿಮಿಷ ಟೈಮ್ ಕೊಡಿ, ರೆಡಿಯಾಗಿ ಬರ್ತೀನಿ. ಥ್ಯಾಂಕ್ ಯು ಮಗಳೇ, ಥ್ಯಾಂಕ್ ಯು ವೆರಿ ಮಚ್.